ವಾತಾವರಣ ಚೇಂಜ್ ಆದಾಗ ದೊಡ್ಡವರಲ್ಲಿ ಮಕ್ಕಳಲ್ಲಿ ಕೆಮ್ಮು ನೆಗಡಿ ಬರೋದು ತುಂಬ ಸಹಜ. ಇದಕ್ಕೆ ಎರಡು ಪದಾರ್ಥ, ಶುಂಠಿ ಮತ್ತು ಮೆಣಸಿನ ಕಷಾಯ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಿಮಗೆ. ಶುಂಠಿ ಅಂದರೆ ಆಚೆ ನಮಗೆ ಮಾರ್ಕೆಟಲ್ಲಿ ಸಿಗುವಂಥ ಶುಂಠಿ ಅಲ್ಲ, ಇದು ಲೈಮ್ ಅಂದರೆ ಸುಣ್ಣದ ನೀರಲ್ಲಿ ನೆನೆಸಿಟ್ಟು ಒಣಗಿಸಿ ಮಾಡಿರ್ತಾರೆ. ಅದು ಕೆಮ್ಮಿಗೆ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅದಕ್ಕೆ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್ ಫಾರ್ ಮೋರ್ ಯೂಸ್ಫುಲ್ ವೀಡಿಯೋಸ್. ಶುಂಠಿ ನಿಮಗೆ ದಿನಸಿ ಅಂಗಡಿಯಲ್ಲಿ ಇಲ್ಲ ಅಂತಂದರೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ದಯವಿಟ್ಟು ಮನೇಲಿ ತಂದು ಮನೇಲಿ ಇಟ್ಕೊಳ್ಳಿ, ತುಂಬ ನಿಮಗೆ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಈ ಕಷಾಯ ದೊಡ್ಡವರೆಲ್ಲ ಮಕ್ಕಳು ಕೂಡ ಖಂಡಿತ ಇಷ್ಟಪಡ್ತಾರೆ. ನನ್ನ ಮಕ್ಕಳಿಗೆ ಕೊಟ್ಟು ನಿಮಗೆ ತೋರಿಸ್ತೀನಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. 1 ಇಂಚು ಸುಣ್ಣದ ಒಣ ಶುಂಠಿಯನ್ನು ಪುಡಿ ಮಾಡಿ ಪಕ್ಕಕ್ಕೆ ಇಟ್ಕೋಬೇಕು. ಹಾಗೆ 1 ಟೇಬಲ್ ಸ್ಪೂನ್ ಮೆಣಸನ್ನು ಕೂಡ ಪುಡಿ ಮಾಡಿ ಪಕ್ಕಕ್ಕೆ ಇಟ್ಕೋಬೇಕು. ಸ್ಟವ್ ಮೇಲೆ ಒಂದು ಪಾತ್ರೆಯಲ್ಲಿ 1/4 ಲೀಟ್ರಷ್ಟು ನೀರನ್ನು ಹಾಕಿ ಅದು ಕುದಿಯಕ್ಕೆ ಬಂದಾಗ ನಾವು ಪುಡಿ ಮಾಡಿ ಇಟ್ಕೊಂಡಿರುವಂತಹ ಶುಂಠಿ ಹಾಗೂ ಮೆಣಸಿನ ಪುಡಿಯನ್ನು ಹಾಕಿ ಒಂದು ಸಲ ಕಲಸಿ ಅದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ನೀರು ಅರ್ಧ ಆಗೋಷ್ಟು ಆವಿ ಆಗೋಷ್ಟೊತ್ತು ನಾವು ಅದನ್ನು ಕುಡಿಯೋದಕ್ಕೆ ಬಿಡಬೇಕು. ಅಷ್ಟೇ, ಬಿಸಿ ಬಿಸಿ ಕಷಾಯ ರೆಡಿ. ಈ ಕಷಾಯವನ್ನು ಬಿಸಿಯಾಗಿ ದಿನಕ್ಕೆ 3 ಸರಿ ಕುಡಿದ್ರಿ ಅಂದರೆ ನಿಮ್ಮ ಕೆಮ್ಮು ನೆಗಡಿ ಎಲ್ಲ ಹೀಗೆ ಹೊರಟೋಗುತ್ತೆ. ಮಕ್ಕಳಿಗೆ ಕುಡಿಯೋಕ್ಕೆ ಸ್ವಲ್ಪ ಸ್ಪೈಸಿ ಅಂತ ಅನ್ಸಿದ್ರೆ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಮಕ್ಕಳು ಎಷ್ಟು ಇಷ್ಟಪಟ್ಟು ಕುಡಿತಾರೆ ಅಂತ. ಶಿವ, ಹೇಗಿದೆ? ಇಷ್ಟ ಆಯ್ತಾ? Thank you for giving this wonderful kashaya, Mommy. You're welcome. Drink. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಕಷಾಯನ ದೊಡ್ಡವರು ಅಲ್ಲದೆ ಮಕ್ಕಳು ಕೂಡ ಕುಡಿಬೋದು. ಖಂಡಿತ ಅವ್ರಿಗೆ ಕೊಟ್ಟು ನೋಡಿ, ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ನೀವು ಟ್ರೈ ಮಾಡಿ, ಹೇಗಿತ್ತು, ಹೇಗೆ ನಿಮಗೆ ಉಪಯೋಗ ಆಯಿತು ಅಂತ ನನಗೆ ಕಮೆಂಟ್ಸಲ್ಲಿ ಬರೆದು ಕಳಿಸಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.